ಗೊರಕೆ ಹೊಡೆಯುವವರಿಗೆ ಆ ಶಬ್ದ ಕಿರಿಕಿರಿ ಮಾಡಲ್ಲ, ಆದ್ರೆ ಪಕ್ಕದಲ್ಲಿ ಮಲಗಿರುವವರಿಗೆ ಮಾತ್ರ ತುಂಬಾನೇ ಕಿರಿಕಿರಿ, ಹಿಂಸೆಯಾಗಿ ನಿದ್ರೆನೆ ಬರೋದಿಲ್ಲ. ನಾವು ಮಲಗಿದ್ದಾಗ ಶ್ವಾಸವು ಸರಿಯಾಗಿ ದೊರಕದೆ ಗಟ್ಟಿಯಾಗಿ ಶ್ವಾಸವನ್ನು ತೆಗೆದುಕೊಳ್ಳೋದ್ರಿಂದ ವೋಕಲ್ ಕಾರ್ಡ್ಸ್ ಹೆಚ್ಚಾಗಿ ವೈಬ್ರೇಟ್ ಆಗಿ ಧ್ವನಿ ಹೆಚ್ಚಾಗಿ ಬರುತ್ತೆ. ಇದಕ್ಕೆ ಗೊರಕೆ ಎನ್ನುವುದು. ಗೊರಕೆ ಒಂದು ದೊಡ್ಡ ಸಮಸ್ಯೆ ಅಲ್ಲ, ಅದನ್ನು ಸರಳ ಮನೆ ಮದ್ದಿನಿಂದ ನಿವಾರಿಸಿಕೊಳ್ಳಬಹುದು. ಆದ್ರೆ ಈ ಮನೆ ಮದ್ದುಗಳನ್ನು 1 ತಿಂಗಳು ಮಾಡಬೇಕು. ಹಾಗೆ ಇದನ್ನು ಊಟದ ನಂತರ ಮಲಗುವ ಮೊದಲು ಸೇವಿಸಬೇಕು. ನಂಬರ್ 1, 1 ಗ್ಲಾಸ್ ಉಗುರು ಬೆಚ್ಚಗಿನ ನೀರಿನಲ್ಲಿ 1 ಚಮಚ ಜೇನುತುಪ್ಪ, 1 ಚಮಚ ಅರಿಶಿಣ ಹಾಕಿ ಮಿಕ್ಸ್ ಮಾಡಿ ಕುಡಿಯೋದ್ರಿಂದ ಗೊರಕೆ ಕಡಿಮೆ ಆಗುತ್ತೆ. ನಂಬರ್ 2, 1 ಗ್ಲಾಸ್ ಬಿಸಿ ಹಾಲಿಗೆ 1 ಚಮಚ ಅರಿಶಿಣ ಪುಡಿ ಹಾಕಿ ಕುಡಿಯೋದ್ರಿಂದ ಕೂಡ ಗೊರಕೆ ಕಡಿಮೆ ಆಗುತ್ತೆ. ನಂಬರ್ 3, 1 ಗ್ಲಾಸ್ ತುಂಬಾ ಬಿಸಿ ಇರುವ ನೀರಿಗೆ 10 ಪುದೀನ ಎಲೆ ಹಾಕಿ ಇಡಿ. ನಂತರ ಅದು ಉಗುರು ಬೆಚ್ಚಗಾದ ಮೇಲೆ ಎಲೆ ತೆಗೆದು 1 ಚಮಚ ಜೇನುತುಪ್ಪ ಮಿಕ್ಸ್ ಮಾಡಿ ಕುಡಿರಿ, ಆಗ ಸಹ ಗೊರಕೆ ಕಡಿಮೆ ಆಗುತ್ತೆ. ನಂಬರ್ 4, 1 ಗ್ಲಾಸ್ ಬಿಸಿ ನೀರಿಗೆ ಅರ್ಧ ಚಮಚ ಏಲಕ್ಕಿ ಪುಡಿ ಹಾಕಿ ಮಿಕ್ಸ್ ಮಾಡಿ ಕುಡಿಯೋದ್ರಿಂದ ಕೂಡ ಗೊರಕೆ ಹೊಡೆಯುವುದು ನಿಲ್ಲುತ್ತದೆ. ನಂಬರ್ 5, ತುಂಬಾ ಬಿಸಿ ಇರುವ ನೀರಿಗೆ 3 ರಿಂದ 4 ಹನಿ ನೀಲಗಿರಿ ತೈಲ ಹಾಕಿ ಆವಿ ತೆಗೆದುಕೊಳ್ಳೋದ್ರಿಂದ ಗೊರಕೆ ಕಡಿಮೆ ಆಗುತ್ತೆ. ಗೊತ್ತಾಯ್ತಲ್ಲ ವೀಕ್ಷಕರೇ, ಈ ಟಿಪ್ಸ್ ನಿಮ್ಗೂ ಇಷ್ಟವಾದಲ್ಲಿ ಇದನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಇಫ್ ಯು ಲೈಕ್ ದಿಸ್ ವಿಡಿಯೋ, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.